हाई फ्रेंड्स इवत्तिन ई वीडियोदल्लि 11ने तरगतिय जियोग्रफि अध्याय 2 भूमि इदर पार्ट वीडियो 2 बग्गे नावु इवत्तु डिस्कस् माडोण ನನ್ನ ವಿಡಿಯೋಸ್ ನಿಮಗೆ ರೀಚ್ ಆಗಬೇಕಂದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ನನ್ನ ಮೂರು ಅಪ್ಡೇಟ್ಸ್ ನಿಮಗೆ ರೀಚ್ ಆಗುತ್ತದೆ ಈಗ ಭೂಮಿಯ ದೈನಂದಿನ ಚಲನೆಯ ಪರಿಣಾಮಗಳ ಬಗ್ಗೆ ಡಿಸ್ಕಸ್ ಮಾಡೋಣ ಭೂಮಿಯ ದೈನಂದಿನ ಚಲನೆಯು ಅನೇಕ ಪರಿಣಾಮಗಳನ್ನು ಉಂಟು ಮಾಡುತ್ತದೆ ಅವುಗಳೆಂದರೆ ಒಂದನೇದು ಹಗಲು ರಾತ್ರಿ ಎರಡನೇದು ಮಾರುತಗಳ ದಿಕ್ಕಿನ ಬದಲಾವಣೆ ಮೂರನೇದು ವೇಳೆಯ ಹರಿವು ನಾಲ್ಕನೇದು ದಿಕ್ಕುಗಳ ಕಲ್ಪನೆ ಐದನೇದು ರೇಖಾಂಶಗಳು ಆರನೇದು ಭೂಮಿಯ ಆಕಾರದ ಮೇಲಿನ ಪ್ರಭಾವ ಏಳನೇದು ಆಯಸ್ಕಾಂತದ ಸೆಳೆತ ಎಂಟನೇದು ಸಾಗರ ಪ್ರವಾಹಗಳು ಒಂಬತ್ತನೇದು ಉಬ್ಬರವಿಳಿತಗಳು ಇತ್ಯಾದಿ ಬಗ್ಗೆ ಪರಿಣಾಮವನ್ನು ನಾವು ಈಗ ಡಿಸ್ಕಸ್ ಮಾಡೋಣ ಒಂದನೇದು ಹಗಲು ಮತ್ತು ರಾತ್ರಿ ಬಗ್ಗೆ ಡಿಸ್ಕಸ್ ಮಾಡೋಣ ಭೂ ದೈನಂದಿನ ಚಲನೆಯಿಂದ ಹಗಲು ರಾತ್ರಿಗಳು ಉಂಟಾಗುತ್ತವೆ ನಮ್ಮ ಭೂಮಿಯು ಸೂರ್ಯನ ಬೆಳಕನ್ನೇ ಅವಲಂಬಿಸಿದೆ ಭೂಮಿಯು ಅಕ್ಷಭ್ರಮಣೆಯನ್ನು ಹೊಂದಿರದೆ ಸ್ಥಿರವಾಗಿದ್ದಲ್ಲಿ ಹಗಲು ಮತ್ತು ರಾತ್ರಿಗಳು ಉಂಟಾಗುತ್ತಿರಲಿಲ್ಲ ಭೂಮಿಯ ಒಂದು ಭಾಗವು ಯಾವಾಗಲೂ ಸೂರ್ಯನಿಗೆ ಎದುರಾಗಿದ್ದು ಹಗಲನ್ನು ಹೊಂದಿರುತ್ತದೆ ಇನ್ನೊಂದು ಭಾಗವು ಯಾವಾಗಲೂ ಸೂರ್ಯನಿಗೆ ವಿಮುಖವಾಗಿದ್ದು ರಾತ್ರಿಯಾಗಿ ಉಳಿಯುತ್ತದೆ ನೆಕ್ಸ್ಟ್ ಕಾಂತಿ ವೃತ್ತ ಅಂತ ಬರುತ್ತೆ ಕಾಂತಿ ವೃತ್ತ ಅಂದ್ರೆ ಏನಪ್ಪ ಅಂದ್ರೆ ಭೂಮಿಯ ಮೇಲ್ಭಾಗದಲ್ಲಿ ಸೂರ್ಯನ ಬೆಳಕನ್ನು ಪಡೆಯುವ ಹಾಗೂ ಪಡೆಯದಿರುವ ವಲಯಗಳನ್ನು ಪ್ರತ್ಯೇಕಿಸುವ ರೇಖೆ ಅನ್ನ ನಾವು ಏನಂತ ಕರಿತೀವಿ ಅಂದ್ರೆ ಕಾಂತಿ ವೃತ್ತ ಅಂತ ಹೇಳ್ಬಿಟ್ಟು ಕರಿತೀವಿ ನೆಕ್ಸ್ಟ್ ಬರುತ್ತೆ ಮಾರುತಗಳ ದಿಕ್ಕು ಬದಲಾವಣೆ ಎರಡನೇದು ಮಾರುತಗಳ ದಿಕ್ಕು ಬದಲಾವಣೆ ಭೂಮಿಯು ತನ್ನ ಅಕ್ಷದಲ್ಲಿ ಪಶ್ಚಿಮದಿಂದ ಪೂರ್ವದ ಕಡೆಗೆ ಚಲಿಸುವುದರಿಂದ ಮಾರುತಗಳ ದಿಕ್ಕುಗಳಲ್ಲಿ ಬದಲಾವಣೆ ಉಂಟಾಗುತ್ತದೆ ಅಂದರೆ ಮಾರುತಗಳು ಉತ್ತರಾರ್ಧ ಗೋಳದಲ್ಲಿ ತಮ್ಮ ಬಲ ದಿಕ್ಕಿಗೂ ಮತ್ತು ದಕ್ಷಿಣಾರ್ಧ ಗೋಳದಲ್ಲಿ ತಮ್ಮ ಎಡ ದಿಕ್ಕಿಗೂ ಬೀಸುತ್ತದೆ ಇದರಿಂದ ಭೂಮಿಯ ದೈನಂದಿನ ಚಲನೆಯಿಂದ ಮಾರುತಗಳ ದಿಕ್ಕು ಕೂಡ ಬದಲಾವಣೆಯಾಗುತ್ತದೆ ಉತ್ತರದಲ್ಲಿ ಬಲಕ್ಕೆ ದಕ್ಷಿಣದಲ್ಲಿ ಎಡಕ್ಕೆ ಬೀಸುತ್ತದೆ ಕೊರಿಯಾಲಿಸ್ ಶಕ್ತಿ ಇದು ಭೂಮಿಯ ದೈನಂದಿನ ಚಲನೆಯಿಂದ ಉಂಟಾಗುತ್ತದೆ ಹಾಗೂ ಇದು ವಾಯುಮಂಡಲದಲ್ಲಿನ ಮಾರುತಗಳ ಚಲನೆ ಮತ್ತು ಸಾಗರದ ನೀರಿನ ಚಲನೆ ಮೇಲೆ ಪ್ರಭಾವವನ್ನು ಬೀರುವುದು ಫ್ರೆಂಚ್ ವಿಜ್ಞಾನಿ ಗಾಸ್ಪಾರ್ಡ್ ಗಾಸ್ಟೇವ್ ಕೊರಿಯಾಲಿಸ್ ಅವರು ಇದನ್ನು ಕಂಡುಹಿಡಿದರಿಂದ ಅವರ ಹೆಸರೇ ಕೊರಿಯಾಲಿಸ್ ಶಕ್ತಿ ಅಂತಂದು ಹೇಳ್ಬಿಟ್ಟು ಇದಕ್ಕೆ ಹೆಸರು ಬಂತು ಈ ಬಲದ ಪರಿಣಾಮವಾಗಿ ಎಲ್ಲ ಚಲಿಸುವ ವಸ್ತುಗಳು ಉತ್ತರಾರ್ಧ ಗೋಳದಲ್ಲಿ ತಮ್ಮ ಬಲಕ್ಕೂ ದಕ್ಷಿಣಾರ್ಧ ಗೋಳದಲ್ಲಿ ತಮ್ಮ ಎಡಕ್ಕೂ ವಿಚಲಿತವಾಗುತ್ತವೆ ಮೂರನೇ ಕಾನ್ಸೆಪ್ಟ್ ಬರೋಣ ವೇಳೆಯ ಅರಿವು ಅಂತಂದಿದೆ ಮೂರನೇದು ಭೂಮಿಯ ದೈನಂದಿನ ಚಲನೆಯ ಪರಿಣಾಮದಿಂದ ಉಂಟಾಗದ ಮೂರನೇದು ಯಾವುದು ವೇಳೆಯ ಅರಿವು ಭೂಮಿಯು ತನ್ನ ಅಕ್ಷದಲ್ಲಿ ಪಶ್ಚಿಮದಿಂದ ಪೂರ್ವಾಭಿಮುಖವಾಗಿ ಚಲಿಸುವುದರಿಂದ ಒಂದು ದಿನದಲ್ಲಿನ ವೇಳೆಯು ಅವಧಿಯಲ್ಲಿನ ಬದಲಾವಣೆಯನ್ನು ತಿಳಿದುಕೊಳ್ಳಲು ಸಹಾಯಕವಾಗುತ್ತದೆ ಕ್ಷಿತಿಜ ಸೂರ್ಯೋದಯವಾದಾಗ ಬೆಳಗ್ಗೆ ಅಂತ ಕರಿತೀವಿ ನಾವು ಕ್ಷಿತಿಜದಿಂದ ಸೂರ್ಯೋದಯವಾದಾಗ ಅದನ್ನು ನಾವೇನಂತ ಕನ್ಸಿಡರ್ ಮಾಡ್ತೀವಿ ಅಂದರೆ ಬೆಳಗ್ಗೆ ಅಂತ ಸೂರ್ಯನ ಒಂದು ವೇಳೆ ನೆತ್ತಿ ಮೇಲೆ ಬಂದರೆ ಮಧ್ಯಾಹ್ನ ಅಂತ ಕನ್ಸಿಡರ್ ಮಾಡ್ಕೊತೀವಿ ಸೂರ್ಯಾಸ್ತದ ವೇಳೆ ಅನ್ನು ನಾವು ಸಾಯಂಕಾಲ ಅಂತ ಕರಿತೀವಿ ಹಾಗೂ ಅಂತಿಮವಾಗಿ ಸೂರ್ಯನ ಬೆಳಕನ್ನು ಪಡೆಯದ ಅವಧಿಯನ್ನು ನಾವೇನಂತ ಕರಿತೀವಿ ರಾತ್ರಿ ಅಂತಂದು ಹೇಳ್ಬಿಟ್ಟು ಕರಿತೀವಿ ಇದು ಭೂಮಿಯ ನಿರಂತರವಾಗಿ ತನ್ನ ಅಕ್ಷದ ಸುತ್ತ ಸುತ್ತುವುದರಿಂದ ಉಂಟಾಗುವಂಥ ಬದಲಾವಣೆಗಳು ಇದರಿಂದ ನಾವು ವೇಳೆಯ ಅರಿವನ್ನು ತಿಳಿದುಕೊಳ್ತೀವಿ ದಿಕ್ಕುಗಳ ಕಲ್ಪನೆ ನಾಲ್ಕನೇದು ಭೂಮಿಯ ದೈನಂದಿನ ಚಲನೆಯಿಂದ ಸೂರ್ಯ ಮತ್ತು ಇನ್ನಿತರ ಆಕಾಶಕಾಯಿಗಳು ಸಹಜವಾಗಿ ಚಲಿಸುವಂತೆ ಗೋಚರಿಸುತ್ತವೆ ಸೂರ್ಯೋದಯವಾಗುವ ದಿಕ್ಕನ್ನು ಪೂರ್ವ ಎಂತಲೂ ಸೂರ್ಯಾಸ್ತವಾಗುವ ದಿಕ್ಕನ್ನು ಪಶ್ಚಿಮ ಎಂತಲೂ ಗುರುತಿಸುವವರು ಧ್ರುವ ನಕ್ಷತ್ರ ಅಥವಾ ಉತ್ತರ ನಕ್ಷತ್ರ ಆಧಾರದ ಮೇಲೆ ಉತ್ತರದ ದಿಕ್ಕನ್ನು ಮತ್ತು ದಕ್ಷಿಣಾರ್ಧ ಗೋಳದಲ್ಲಿ ದಕ್ಷಿಣಕ್ಕೆ ಗೋಚರಿಸುವ ಸದರ್ನ್ ಕ್ರಾಸ್ ನಕ್ಷತ್ರ ಪುಂಜದ ಆಧಾರದ ಮೇಲೆ ದಕ್ಷಿಣ ದಿಕ್ಕನ್ನು ಗುರುತಿಸಲಾಗಿದೆ ನೆಕ್ಸ್ಟು ಐದನೇದು ಬರುತ್ತೆ ರೇಖಾಂಶಗಳು ಮತ್ತು ವೇಳೆ ಅಂತ ಗೋಳದ ಮೇಲ್ಭಾಗದಲ್ಲಿ ಉತ್ತರದಿಂದ ದಕ್ಷಿಣಕ್ಕೆ ಎರಡು ಧ್ರುವಗಳನ್ನು ಸಂಧಿಸುವಂತೆ ಎಳೆದಿರುವ ಕಾಲ್ಪನಿಕ ರೇಖೆಗಳನ್ನು ನಾವೇನಂತ ಕರಿತೀವಿ ರೇಖಾಂಶಗಳಾಗಿವೆ ಈ ರೇಖೆಗಳು ಗೋಳದ ಮೇಲೆ ಡಿಗ್ರಿಗಳ ಸಹಾಯದಿಂದ ನಾವು ಗುರುತಿಸುತ್ತೀವಿ ಗೋಳವು 360 ಡಿಗ್ರಿಗಳನ್ನು ಹೊಂದಿದೆ ಪ್ರತಿ ಒಂದು ಡಿಗ್ರಿಗೆ ಒಂದು ರೇಖಾಂಶ ರೇಖೆಯನ್ನು ಗುರುತಿಸಲಾಗಿದೆ ಭೂಮಿಯ ದೈನಂದಿನ ಚಲನೆಯಿಂದ ಎಲ್ಲ ರೇಖಾಂಶಗಳು ಒಂದು ದಿನದ ಅವಧಿಯಲ್ಲಿ ಸೂರ್ಯನಿಗೆ ಎದುರಾಗಿ ಹೋಗುವುದರಿಂದ ಸೂರ್ಯನ ನೇರವಾದ ಕಿರಣವನ್ನು ಪಡೆದುಕೊಳ್ಳುತ್ತವೆ ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶಕ್ಕೆ ಸೂರ್ಯನ ಬೆಳಕು ಬೀಳುವ ಅವಧಿಯ ವ್ಯತ್ಯಾಸ ಎಷ್ಟಾಗಿರುತ್ತಪ್ಪ ಅಂದರೆ 4 ನಿಮಿಷಗಳಾಗಿರ್ತವೆ
ಪ್ರತಿ 15 ರೇಖಾಂಶಗಳು ಸೂರ್ಯನ ಬೆಳಕನ್ನು ಪಡೆಯುವ ಅವಧಿ 60 ನಿಮಿಷ ಅಥವಾ 1 ಅವರ್ ಆಗಿರುತ್ತೆ 180 ಡಿಗ್ರಿ ರೇಖಾಂಶಗಳು ಸೂರ್ಯನ ಬೆಳಕನ್ನು ಪಡೆಯುವ ಅವಧಿ 12 ಗಂಟೆಗಳಾಗಿರುತ್ತವೆ ಮತ್ತು 360 ರೇಖಾಂಶಗಳು ಸೂರ್ಯನ ಬೆಳಕನ್ನು ಪಡೆಯಲು 24 ಗಂಟೆ ಅಥವಾ ಒಂದು ದಿನದಲ್ಲಿ ಪಡೆಯುತ್ತವೆ ಈ ರೀತಿ ರೇಖಾಂಶ ಮತ್ತು ವೇಳೆಯಕ್ಕೆ ಕಾರಣ ದೈನಂದಿನ ಚಲನೆಯ ಪರಿಣಾಮದಿಂದಾಗಿದೆ ನೆಕ್ಸ್ಟ್ ಬರುತ್ತೆ ಗ್ರೀನ್ವಿಚ್ ರೇಖಾಂಶ ವೇಳೆ GMT ಅಂತ ಕರೀತೀವಿ ಇದು 0 ಡಿಗ್ರಿ ರೇಖಾಂಶ ಅಥವಾ ಪ್ರಧಾನ ರೇಖಾಂಶ ಇದು ಲಂಡನ್ ನಗರದ ಗ್ರೀನ್ವಿಚ್ ಮೇಲೆ ಆದು ಹೋಗುತ್ತದೆ UK ಪ್ರಮಾಣದ ವೇಳೆ ಅಂತ ಹೇಳಿಬಿಟ್ಟು ಅಂತ ಕರೀತೀವಿ ನೆಕ್ಸ್ಟ್ ಭಾರತದ ಪ್ರಮಾಣ ವೇಳೆ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಟೈಮ್ IST ಟೈಮ್ ಅಂತ ಕರೀತೀವಿ ಇದು ಭಾರತದ ಪ್ರಮಾಣ ವೇಳೆ 82 ವರಿ ಪೂರ್ವ ರೇಖಾಂಶ GMT ಗಿಂತ ಈ GMT ಗ್ರೀನ್ವಿಚ್ ರೇಖಾಂಶಕ್ಕಿಂತ 5.5 ಗಂಟೆ ಭಾರತದ ಪ್ರಮಾಣ ವೇಳೆ ಮುಂದಿರುತ್ತೆ ಭಾರತದ ಪ್ರಮಾಣ ವೇಳೆ ಯಾವುದರ ಮೇಲೆ ಆದು ಹೋಗುತ್ತೆ ಅಂದರೆ ಉತ್ತರ ಪ್ರದೇಶದ ಅಲಹಾಬಾದ್ ಅಥವಾ ಈಗ ಪ್ರಯಾಗದ ಮೇಲೆ ಆದು ಹೋಗುತ್ತೆ ನೆಕ್ಸ್ಟ್ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಇಂಟರ್ನ್ಯಾಷನಲ್ ಡೇಟ್ ಲೈನ್ ಅಂತೀವಿ ಇದು 180 ಡಿಗ್ರಿ ರೇಖಾಂಶ ಪೆಸಿಫಿಕ್ ಸಾಗರದ ಮೇಲೆ ಅಂಕುಡೊಂಕಾಗಿ ಎಳೆದಿರುವ ರೇಖೆಯಾಗಿದೆ ಇದು 180 ಡಿಗ್ರಿ ಪೂರ್ವ ಮತ್ತು ಪಶ್ಚಿಮಕ್ಕೆ ಇರುವ ದಿನಾಂಕ ಮತ್ತು ದಿನದ ವ್ಯತ್ಯಾಸವನ್ನು ಗುರುತಿಸಲು ಸಹಾಯಕವಾಗುತ್ತದೆ ನೆಕ್ಸ್ಟ್ ಕಾನ್ಸೆಪ್ಟು ಭೂಮಿಯ ಆಕಾರ ಭೂಮಿಯು ಅತಿ ವೇಗದ ದೈನಂದಿನ ಚಲನೆಯು ಭೂಮಿಯ ಆಕಾರದ ಮೇಲೆ ಪ್ರಭಾವ ಬೀರುತ್ತದೆ ಭೂಮಿಯು ಸಮಭಾಜಕ ವೃತ್ತದ ಮೇಲೆ ಉಬ್ಬಿದಂತೆ ಧ್ರುವದ ಪ್ರದೇಶದಲ್ಲಿ ಚಪ್ಪಟೆಯಾಗಿರುವಂತೆ ಭೂಮಿಯ ದೈನಂದಿನ ಚಲನೆಯೇ ಇದಕ್ಕೆ ಕಾರಣವಾಗಿದೆ ಭೂಮಿಯ ಉಗಮವಾದಾಗ ವೃತ್ತಾಕಾರದಲ್ಲಿರುತ್ತೆ ಈಗ ಗೋಳಾಕಾರ ಆಗಿದೆ ಅಥವಾ ಜಿಯಡಾಕಾರ ಆಗಿದೆ ಅಂತಂತ ಹೇಳ್ತಾರೆ ನಂತರ ಮುಂದಿನ ದಿನಗಳಲ್ಲಿ ಅಂಡಾಕಾರಕ್ಕೆ ಬರಬಹುದು ಎಂದು ಊಹಿಸಲಾಗಿದೆ ನೆಕ್ಸ್ಟ್ ಕಾನ್ಸೆಪ್ಟ್ ಭೂಮಿಯ ಅಯಸ್ಕಾಂತೀಯ ಆಕರ್ಷಣೆ ಭೂಮಿಯು ಒಂದು ಬೃಹತ್ ಅಯಸ್ಕಾಂತದಂತೆ ವರ್ತಿಸುವುದು ಭೂಮಿಯ ದೈನಂದಿನ ಚಲನೆಯಿಂದ ಉತ್ತರದ ಧ್ರುವದಲ್ಲಿ ಅಯಸ್ಕಾಂತೀಯ ಆಕರ್ಷಣೆ ಹೆಚ್ಚಾಗಿರುವುದರಿಂದ ದಿಕ್ಸೂಚಿಯ ಮುಳ್ಳಿನ ಒಂದು ತುದಿಯು ಯಾವಾಗಲೂ ಉತ್ತರದ ಕಡೆಗೆ ನಿರ್ದೇಶಿಸುವುದು ಸಾಗರದ ಪ್ರವಾಹಗಳು ಭೂಮಿಯ ದೈನಂದಿನ ಚಲನೆಯು ಸಾಗರದ ನೀರಿನ ಚಲನೆಯ ಮೇಲೆ ಅದರಲ್ಲೂ ನಿರ್ದಿಷ್ಟವಾಗಿ ಸಾಗರದ ಪ್ರವಾಹಗಳ ಮೇಲೆ ಪ್ರಭಾವ ಬೀರುತ್ತದೆ ಭೂಮಿಯ ದೈನಂದಿನ ಚಲನೆ ಮತ್ತು ಮಾರುತಗಳ ಚಲನೆಗಳಿಂದ ಸಾಗರದ ನೀರು ನಿರಂತರವಾಗಿ ಉತ್ತರಾರ್ಧ ಗೋಳದಲ್ಲಿ ತಮ್ಮ ಬಲ ದಿಕ್ಕಿಗೂ ಮತ್ತು ದಕ್ಷಿಣಾರ್ಧ ಗೋಳದಲ್ಲಿ ತಮ್ಮ ಎಡದಿಕ್ಕಿಗೂ ಚಲಿಸುತ್ತದೆ ನೆಕ್ಸ್ಟ್ ಬರುತ್ತೆ ಉಬ್ಬರಳಿತಗಳು ಭೂಮಿಯ ದೈನಂದಿನ ಚಲನೆಯ ಪರಿಣಾಮಗಳಲ್ಲಿ ಒಂದಾದಂತಹ ಉಬ್ಬರಳಿತಗಳು ಸಮುದ್ರದ ನೀರಿನ ಮಟ್ಟ ಏರುವುದು ಮತ್ತು ಇಳಿಯುವುದಕ್ಕೆ ಉಬ್ಬರಳಿತ ಎಂದು ಕರೆಯುತ್ತಾರೆ ಭೂಮಿಯ ದೈನಂದಿನ ಚಲನೆಯು ಜಲಭಾಗಗಳು ಚಂದ್ರನಿಗೆ ಎದುರಾಗಿ ಬರಲು ಕಾರಣವಾಗಿದೆ ಚಂದ್ರನ ಗುರುತ್ವ ಆಕರ್ಷಣ ಶಕ್ತಿ ಮತ್ತು ಜಲಭಾಗಗಳ ಸ್ಥಾನವು ಉಬ್ಬರಳಿತಗಳನ್ನು ಉಂಟು ಮಾಡುತ್ತವೆ ಇದು ಭೂಮಿಯ ದೈನಂದಿನ ಚಲನೆಯ ಇಂದ ಸಾಗರಗಳಲ್ಲಿ ನಿರಂತರವಾಗಿ ಉಂಟಾಗುವ ನೈಸರ್ಗಿಕ ಪ್ರಕ್ರಿಯೆಯಾಗಿದೆ ನೆಕ್ಸ್ಟ್ ಕಾನ್ಸೆಪ್ಟು ಸೂರ್ಯ ಚಂದ್ರ ಮತ್ತು ಇತರ ಆಕಾಶಕಾಯಿಗಳ ವಿರುದ್ಧ ಚಲನೆ ಭೂಮಿಯು ತನ್ನ ಅಕ್ಷದಲ್ಲಿ ಪಶ್ಚಿಮದಿಂದ ಪೂರ್ವದ ಕಡೆಗೆ ತಿರುಗುವುದರಿಂದ ಸೂರ್ಯ ಚಂದ್ರ ಮತ್ತು ಇತರ ಆಕಾಶಕಾಯಿಗಳು ಪೂರ್ವದಲ್ಲಿ ಉದಯಿಸಿ ಪಶ್ಚಿಮದಲ್ಲಿ ಅಸ್ತಾಂಗತವಾದಂತೆ ಕಂಡುಬರುತ್ತವೆ ಭೂಮಿಯ ವಾರ್ಷಿಕ ಚಲನೆ ಬಗ್ಗೆ ಡಿಸ್ಕಸ್ ಮಾಡೋಣ ವಾರ್ಷಿಕ ಚಲನೆ ಅಥವಾ ಭೂಮಿಯು ತನ್ನ ಅಕ್ಷದ ಸುತ್ತ ಸುತ್ತುತ್ತ ಸೂರ್ಯನ ಸುತ್ತಲೂ ಸುತ್ತುವುದನ್ನು ನಾವು ಭೂಮಿಯ ಪರಿಭ್ರಮಣ ಎಂದು ಕರೆಯುತ್ತೇವೆ ಭೂಮಿಯು ಸೂರ್ಯನನ್ನು ಸುತ್ತುವ ನಿರ್ದಿಷ್ಟ ಮಾರ್ಗವನ್ನು ನಾವು ಭೂಪಥ ಎಂದು ಕರೆಯುತ್ತೇವೆ ಭೂಮಿಯು ಅಂಡಾಕಾರವಾದ ಪಥವನ್ನು ಹೊಂದಿದೆ ಇದರ ಒಟ್ಟು ಉದ್ದ 927 ಮಿಲಿಯನ್ ಕಿಲೋಮೀಟರ್ಗಳಾಗಿವೆ ಭೂಮಿಯ ಪರಿಭ್ರಮಣದ ಸರಾಸರಿ ವೇಗವು ಪ್ರತಿ ಸೆಕೆಂಡ್ಗೆ 29.8 ಕಿಲೋಮೀಟರ್ ಅಥವಾ ಪ್ರತಿ ಗಂಟೆಗೆ 107,000 ಕಿಲೋಮೀಟರ್ಗಳಾಗಿದೆ ಭೂಮಿಯು ತನ್ನ ಭೂಪಥದಲ್ಲಿ ಅಪ್ರದಕ್ಷಿಣ ದಿಕ್ಕಿನಲ್ಲಿ ಸೂರ್ಯನ ಸುತ್ತ ಸುತ್ತುವುದು ಹಾಗೂ ಇದಕ್ಕೆ ತೆಗೆದುಕೊಳ್ಳುವ ಅವಧಿ 1 ವರ್ಷವಾಗಿದೆ ಆದ್ದರಿಂದ ಭೂಮಿಯ ಈ ಚಲನೆಯನ್ನು ವಾರ್ಷಿಕ ಚಲನೆ ಎಂದು ಕರೆಯುತ್ತೇವೆ ಭೂಮಿಯು ಸೂರ್ಯನ ಸುತ್ತಲೂ ಪರಿಭ್ರಮಣೆ ಮಾಡಲು ತೆಗೆದುಕೊಳ್ಳುವ ಅವಧಿ 365 ದಿನ 6 ಗಂಟೆ 9 ನಿಮಿಷ ಮತ್ತು 9.545 ಸೆಕೆಂಡ್ಗಳಾಗಿವೆ
ಈ ಅವಧಿಯನ್ನು ನಾಕ್ಷತ್ರಿಕ ವರ್ಷ ಎಂದು ಕರೆಯುವರು. ಸೂರ್ಯನ ಸುತ್ತ ಸುತ್ತಲೂ ಭೂಮಿಯ ಪರಿಭ್ರಮಣದ ಸರಾಸರಿ ಅವಧಿ 365 ದಿನಗಳು ಮತ್ತು 6 ಗಂಟೆಗಳಾಗಿವೆ. ಈ ಅವಧಿಯನ್ನು ಸೌರ ವರ್ಷ ಎಂದು ಕರೆಯುವರು. ಒಂದು ವರ್ಷವು 365 ದಿನಗಳನ್ನೊಳಗೊಂಡಿದೆ. ಉಳಿದ 6 ಗಂಟೆಗಳು ಅಥವಾ 1/4 ದಿನವನ್ನು ಕಾಲ ದಿನವನ್ನು ಸರಿದೂಗಿಸಲು ಒಂದು ದಿನವನ್ನು 4 ವರ್ಷಗಳಿಗೊಮ್ಮೆ ಕೂಡಿಸುವುದರಿಂದ ಆ ವರ್ಷವು 366 ದಿನಗಳನ್ನು ಹೊಂದುವುದು ಮತ್ತು ಫೆಬ್ರವರಿ ಮಾಯೆಯಲ್ಲಿ 28 ದಿನದ ಬದಲಾಗಿ 29 ದಿನಗಳು ಹೊಂದುವ ವರ್ಷವನ್ನು ನಾವು ಅಧಿಕ ವರ್ಷ ಲೀಪ್ ಇಯರ್ ಎಂದು ಕರೆಯುತ್ತೇವೆ. ಯಾವ ವರ್ಷವು 4 ಅಥವಾ 400 ಸಮನಾಗಿ ಭಾಗಿಸಲ್ಪಡುತ್ತದೆಯೋ ಆ ವರ್ಷವನ್ನು ನಾವೇನಂತೀವಿ ಅಧಿಕ ವರ್ಷ ಎಂದು ಪರಿಗಣಿಸಲಾಗಿದೆ. ಭೂಮಿ ಮತ್ತು ಸೂರ್ಯನ ನಡುವೆ ಇರುವ ಸರಾಸರಿ ಅಂತರ 150 ಮಿಲಿಯನ್ ಕಿಲೋಮೀಟರ್ಗಳು. ಭೂಪಥವು ಅಂಡಾಕಾರದಲ್ಲಿರುವುದರಿಂದ ಭೂಪಥದ ಎಲ್ಲ ಭಾಗಗಳಲ್ಲಿ ಭೂಮಿ ಮತ್ತು ಸೂರ್ಯನ ನಡುವಿನ ಅಂತರ ಒಂದೇ ರೀತಿ ಆಗಿರುವುದಿಲ್ಲ. ಜನವರಿ 3 ಭೂಮಿಯು ಸೂರ್ಯನಿಗೆ ಹತ್ತಿರದಲ್ಲಿ ಕಂಡುಬರುವುದು. ಭೂಮಿಯ ಈ ಸ್ಥಾನವನ್ನು ನೀಚ ಸ್ಥಾನ ಅಥವಾ ಪೆರಿಹೀಲಿಯನ್ ಎಂದು ಕರೆಯುತ್ತಾರೆ. ಈ ಸ್ಥಾನದಲ್ಲಿ ಭೂಮಿ ಮತ್ತು ಸೂರ್ಯ ನಡುವಿನ ಅಂತರ 147 ಮಿಲಿಯನ್ ಕಿಲೋಮೀಟರ್ಗಳು. ಜುಲೈ 4 ಭೂಮಿಯು ಸೂರ್ಯನಿಂದ ದೂರದಲ್ಲಿ ಕಂಡುಬರುವುದರಿಂದ ಭೂಮಿಯ ಈ ಸ್ಥಾನವನ್ನು ಉಚ್ಚ ಸ್ಥಾನ ಅಪೇಲಿಯನ್ ಎಂದು ಕರೆಯುವರು. ಈ ಸ್ಥಾನದಲ್ಲಿ ಭೂಮಿ ಮತ್ತು ಸೂರ್ಯನ ನಡುವಿನ ಅಂತರ 152 ಮಿಲಿಯನ್ ಕಿಲೋಮೀಟರ್ಗಳಾಗಿರುತ್ತವೆ. ಭೂ ಅಕ್ಷವು ಭೂಮಿಯ ಪಥಕ್ಕೆ ಲಂಬವಾಗಿರುವುದಿಲ್ಲ. ಇದು ಭೂಪಥಕ್ಕೆ 66.5 ಕೋನದ ಓರೆಯಾಗಿರುವುದು. ಇದನ್ನು ಭೂ ಅಕ್ಷದ ಓರೆಯಾಗಿರುವಿಕೆ ಅಥವಾ ಇನ್ಕ್ಲಿನೇಷನ್ಸ್ ಆಫ್ ದ ಅರ್ಥ್ಸ್ ಆಕ್ಸಿಸ್ ಎಂದು ಕರೆಯುವರು. ಭೂವಾರ್ಷಿಕ ಚಲನೆಯ ಪರಿಣಾಮಗಳ ಬಗ್ಗೆ ನಾವೀಗ ಡಿಸ್ಕಸ್ ಮಾಡೋಣ. ಭೂಮಿಯು ಓರೆ ಮತ್ತು ವಾರ್ಷಿಕ ಚಲನೆಯಿಂದಾಗಿ ಹಲವಾರು ಪರಿಣಾಮಗಳನ್ನು ನಾವು ನೋಡ್ಬೋದಾಗುತ್ತೆ. ಒಂದನೇದು ಋತುಮಾನಗಳ ಆವರ್ತ, ಎರಡನೇದು ಹಗಲು ಮತ್ತು ರಾತ್ರಿಯ ಅವಧಿಯಲ್ಲಿನ ವ್ಯತ್ಯಾಸ, ಮೂರನೇದು ವಿಶೇಷ ಅಕ್ಷಾಂಶ ಮತ್ತು ಉಷ್ಣಾಂಶ ವಲಯಗಳನ್ನು ಗುರುತಿಸುವಿಕೆ. ಒಂದನೇದು ಋತುಮಾನಗಳ ಆವರ್ತ, ಇದು ಭೂಮಿಯ ಓರೆ ಮತ್ತು ವಾರ್ಷಿಕ ಚಲನೆಯಿಂದ ಉಂಟಾಗುವ ಪ್ರಮುಖ ಪರಿಣಾಮ. ಭೂಮಿಯ ಓರೆ ಮತ್ತು ವಾರ್ಷಿಕ ಚಲನೆಯಿಂದ ಉಂಟಾಗುವ ಒಂದು ಪರಿಣಾಮ ಋತುಮಾನಗಳ ಆವರ್ತ. ಅಂಡಾಕಾರದ ಪಥ ಹೊಂದಿರುವ ತನ್ನ ಪರಿಭ್ರಮಣೆ ಸಂದರ್ಭದಲ್ಲಿ ಸೂರ್ಯನಿಂದ 4 ವಿವಿಧ ಸ್ಥಾನಗಳಲ್ಲಿ ಕಂಡು ಬಂದು 4 ಋತುಮಾನಗಳನ್ನು ಉಂಟು ಮಾಡುತ್ತದೆ. ಅವುಗಳೆಂದರೆ ಬೇಸಿಗೆ ಕಾಲ, ಶರತ್ಕಾಲ, ಚಳಿಗಾಲ ಮತ್ತು ವಸಂತ ಕಾಲ. ಈ ಋತುಮಾನಗಳಲ್ಲಿ 2 ಆಯನಗಳಿವೆ, ಜೂನ್ 21 ಮತ್ತು ಡಿಸೆಂಬರ್ 22. ಈ 2 ಆಯನಗಳ ಅವಧಿ ಮತ್ತು 2 ವಿಷುವತ್ಸ ಕ್ರಾಂತಿಗಳಿವೆ, ಅದರ ಸೆಪ್ಟೆಂಬರ್ 23 ಮಾರ್ಚ್ 21 ಆಯನಗಳ ದಿನಗಳಲ್ಲಿ ಸೂರ್ಯನ ಕಿರಣಗಳು ಕರ್ಕಾಟಕ ಸಂಕ್ರಾಂತಿ, ಮಕರ ಸಂಕ್ರಾಂತಿ ವೃತ್ತದ ಮೇಲೆ ಮತ್ತು ವಿಷುವತ್ಸ ಕ್ರಾಂತಿಗಳ ದಿನಗಳಲ್ಲಿ ಸಮಭಾಜಕ ವೃತ್ತದ ಮೇಲೆ ನೇರವಾಗಿ ಬೀಳುತ್ತದೆ. ಆಯನಗಳು ಹಗಲು ಮತ್ತು ರಾತ್ರಿಗಳ ಅವಧಿಯ ಮೇಲೆ ಪ್ರಭಾವ ಬೀರುತ್ತದೆ ಎರಡುಗೋಳಾರ್ಧದಲ್ಲಿ. ಇದರಂತೆಯೇ ವಿಷುವತ್ಸ ಕ್ರಾಂತಿಯಲ್ಲಿಯೂ ಕೂಡ ಸಮರಾತ್ರಿಗಳು, ಸಮನಾದ ಹಗಲು ಮತ್ತು ರಾತ್ರಿಗಳು ಉಂಟಾಗುತ್ತವೆ ಎರಡುಗೋಳಾರ್ಧದಲ್ಲಿ. ಬೇಸಿಗೆ ಕಾಲ ಜೂನ್ 21 ಸೆಪ್ಟೆಂಬರ್ 22. ಜೂನ್ 21 ಸೂರ್ಯನ ನೇರವಾದ ಕಿರಣಗಳು ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂದರೆ 23.5 ಡಿಗ್ರಿ ಉತ್ತರ ಅಕ್ಷಾಂಶದ ಮೇಲೆ ಬೀಳುವುದು. ಈ ಅವಧಿಯನ್ನು ಕಟಕಾಯನ ಎಂದು ಕರೆಯುವರು. ಈ ಅವಧಿಯಲ್ಲಿ ಉತ್ತರಾರ್ಧ ಗೋಳದಲ್ಲಿ ಬೇಸಿಗೆ ಕಾಲ ಪ್ರಾರಂಭವಾಗುವುದು ಸೆಪ್ಟೆಂಬರ್ 22 ಮುಂದುವರಿಯುವುದು. ಈ ಅವಧಿಯಲ್ಲಿ ಉತ್ತರ ಗೋಳಾರ್ಧದ ಎಲ್ಲ ರಾಷ್ಟ್ರಗಳಲ್ಲಿ ಸರಾಸರಿ ಉಷ್ಣಾಂಶವು ಹೆಚ್ಚಾಗಿದ್ದು ಹಗಲಿನ ಅವಧಿಯು ದೀರ್ಘವಾಗಿಯೂ ಮತ್ತು ರಾತ್ರಿಯ ಅವಧಿಯು ಕಡಿಮೆಯಾಗಿಯೂ ಕಂಡುಬರುವುದು. ಇದಕ್ಕೆ ವಿರುದ್ಧವಾದ ಪರಿಸ್ಥಿತಿಯು ದಕ್ಷಿಣಾರ್ಧ ಗೋಳದಲ್ಲಿ ಕಂಡುಬರುವುದು. ಸಮಭಾಜಕ ವೃತ್ತದಿಂದ ಉತ್ತರಕ್ಕೆ ಅಕ್ಷಾಂಶಗಳು ಹೆಚ್ಚಾದಂತೆಲ್ಲ ಅಂದರೆ ಆರ್ಕ್ಟಿಕ್ ವೃತ್ತ 66.5 ಡಿಗ್ರಿ ಉತ್ತರ ಅಕ್ಷಾಂಶದ ಉತ್ತರದವರೆಗೂ ಹಗಲಿನ ಅವಧಿ ಹೆಚ್ಚಾಗುತ್ತಾ ಹೋಗುತ್ತದೆ. ಉತ್ತರ ಧ್ರುವವು ಸೂರ್ಯನಿಗೆ ಅಭಿಮುಖವಾಗಿರುವುದರಿಂದ ಆರ್ಕ್ಟಿಕ್
ವೃತ್ತದ ಉತ್ತರದಲ್ಲಿ ಸೂರ್ಯಾಸ್ತವು ಕಂಡುಬರುವುದಿಲ್ಲ. ಆದ್ದರಿಂದ ನಾರ್ವೆ ಅಥವಾ ಹ್ಯಾಮರ್ ಫೆಸ್ಟ್ ದೇಶದ ಉತ್ತರ ಭಾಗವು ಆರ್ಕಟಿಕ್ ವೃತ್ತ 66.5 ಉತ್ತರ ಅಕ್ಷಾಂಶದ ಉತ್ತರ ಭಾಗದಲ್ಲಿ ಕಂಡುಬರುವುದರಿಂದ 24 ಗಂಟೆಯು ಸೂರ್ಯನ ಬೆಳಕನ್ನು ಪಡೆಯುವ ಮತ್ತು ಸೂರ್ಯನ ಕ್ಷಿತಿಜ ಕೆಳಗೆ ಅಸ್ತವಾಗುವುದಿಲ್ಲ. ಆದ್ದರಿಂದ ನಾರ್ವೆ ದೇಶವನ್ನು ಮಧ್ಯರಾತ್ರಿ ಸೂರ್ಯನ ನಾಡು ಎಂದು ಕರೆಯುತ್ತಾರೆ. ಈ ಅವಧಿಯಲ್ಲಿ ಉತ್ತರ ಧ್ರುವವನ್ನು 6 ತಿಂಗಳ ಕಾಲ ಸೂರ್ಯನಿಗೆ ಅಭಿಮುಖವಾಗಿರುವುದರಿಂದ 6 ತಿಂಗಳ ಅಗಲಿನಲ್ಲಿ ಅವಧಿಯನ್ನು ಪಡೆದುಕೊಳ್ಳುವುದು. ಶರತ್ಕಾಲ ಸೆಪ್ಟೆಂಬರ್ 23ರಿಂದ ಡಿಸೆಂಬರ್ 21ರವರೆಗೆ. ಸೆಪ್ಟೆಂಬರ್ 23ರಂದು ಸೂರ್ಯನ ನೇರವಾದ ಕಿರಣಗಳು ಸಮಭಾಜಕ ವೃತ್ತದ ಮೇಲೆ ಬೀಳುವುದರಿಂದ ಎರಡು ಗೋಳಾರ್ಧದಲ್ಲಿ ಅಗಲು ಮತ್ತು ರಾತ್ರಿಗಳು ಸಮನಾಗಿ ಕಂಡುಬರುವುದು. ಈ ಅವಧಿಯಲ್ಲಿ ಉತ್ತರ ಗೋಳದ ಎಲ್ಲ ರಾಷ್ಟ್ರಗಳಲ್ಲಿ ಶರದೃತ ಪ್ರಾರಂಭವಾಗಿ ಡಿಸೆಂಬರ್ 21ರವರೆಗೆ ಕಂಡುಬರುವುದು. ಈ ಕಾಲದಲ್ಲಿ ಕೆಲವು ಗಿಡಗಳು ಮತ್ತು ಮರಗಳು ಎಲೆಗಳು ಉದುರಿಸುತ್ತವೆ. ಈ ಅವಧಿಯನ್ನು ಎಲೆ ಉದುರಿಸುವ ಕಾಲ ಎಂದು ಕರೆಯುವರು. ಈ ಅವಧಿಯಲ್ಲಿ ದಕ್ಷಿಣಾರ್ಧ ಗೋಳದಲ್ಲಿ ವಸಂತ ಕಾಲವು ಕಂಡುಬರುತ್ತದೆ. ಈ ಕಾಲವು 3 ತಿಂಗಳ ಕಾಲ ನಂತರ ಬದಲಾಗುತ್ತದೆ. ನೆಕ್ಸ್ಟ್ ಬರುತ್ತೆ ಚಳಿಗಾಲ, ಡಿಸೆಂಬರ್ 22ರಿಂದ ಮಾರ್ಚ್ 20ರವರೆಗೆ. ಡಿಸೆಂಬರ್ 22ರಂದು ಸೂರ್ಯನ ನೇರವಾದ ಕಿರಣಗಳು ಮಕರ ಸಂಕ್ರಾಂತಿ ವೃತ್ತದ ಮೇಲೆ ಬೀಳುವುದು. ಈ ಅವಧಿಯು ಮಕರಾಯನ ಎಂದು ಕರೆಯುತ್ತೇವೆ. ಈ ಅವಧಿಯಲ್ಲಿ ಉತ್ತರ ಗೋಳಾರ್ಧದಲ್ಲಿ ಎಲ್ಲ ರಾಷ್ಟ್ರಗಳಲ್ಲಿ ಚಳಿಗಾಲ ಪ್ರಾರಂಭವಾಗಿ ಮಾರ್ಚ್ 20ರವರೆಗೆ ಮುಂದುವರೆದು ಈ ಅವಧಿಯಲ್ಲಿ ದಕ್ಷಿಣಾರ್ಧ ಗೋಳದಲ್ಲಿ ಬೇಸಿಗೆ ಕಾಲ ಕಂಡುಬರುವುದು. ಈ ಕಾಲದಲ್ಲಿ ಉತ್ತರಾರ್ಧ ಗೋಳದಲ್ಲಿ ಸರಾಸರಿ ಉಷ್ಣಾಂಶ ಕಡಿಮೆ ಇರುತ್ತದೆ ಮತ್ತು ಅಗಲಿನ ಅವಧಿಯು ಕಡಿಮೆ ಇರುತ್ತದೆ. ರಾತ್ರಿ ಅವಧಿ ದೀರ್ಘವಾಗಿ ಕಂಡುಬರುತ್ತದೆ. ಇದಕ್ಕೆ ವಿರುದ್ಧವಾದ ಪರಿಸ್ಥಿತಿಯು ದಕ್ಷಿಣ ಗೋಳಾರ್ಧದಲ್ಲಿ ಕಂಡುಬರುವುದು. 50 ಡಿಗ್ರಿ ಉತ್ತರ ಅಕ್ಷಾಂಶದ ಉತ್ತರಕ್ಕಿರುವ ರಾಷ್ಟ್ರಗಳಲ್ಲಿ ವಿಪರೀತವಾದ ಚಳಿಗಾಲವು ಕಂಡುಬರುವುದು ಹಾಗೂ ಅಧಿಕ ಹಿಮ ಗಾಳಿ ಬೀಸುವುದು. ದಕ್ಷಿಣ ಧ್ರುವವು ಸೂರ್ಯನಿಗೆ ಅಭಿಮುಖವಾಗಿರುವುದರಿಂದ ಅಂಟಾರ್ಟಿಕ್ ವೃತ್ತದ ದಕ್ಷಿಣಕ್ಕೆ ಕಂಡುಬರುವ ಪ್ರದೇಶಗಳು ಸೂರ್ಯನ ನೇರವಾದ ಕಿರಣಗಳನ್ನು ಪಡೆಯುವುದರಿಂದ ಅಂಟಾರ್ಟಿಕ್ ವೃತ್ತದ ದಕ್ಷಿಣದಲ್ಲಿ ಸೂರ್ಯಾಸ್ತವು ಕಂಡುಬರುವುದಿಲ್ಲ. ಸಮಭಾಜಕ ವೃತ್ತದಿಂದ ದಕ್ಷಿಣದ ಅಕ್ಷಾಂಶಗಳು ಹೆಚ್ಚಾದಂತೆಲ್ಲ ಅಂದರೆ ಅಂಟಾರ್ಟಿಕ್ ವೃತ್ತದ ದಕ್ಷಿಣ ಸೂರ್ಯಾಸ್ತವು ಕಂಡುಬರುವುದಿಲ್ಲ. ದಕ್ಷಿಣ ಧ್ರುವವು 6 ತಿಂಗಳ ಕಾಲ ಸೂರ್ಯನಿಗೆ ಅಭಿಮುಖವಾಗಿರುವುದರಿಂದ 6 ತಿಂಗಳು ಅಗಲಿನ ಅವಧಿಯನ್ನು ಪಡೆದುಕೊಳ್ಳುತ್ತದೆ. ವಸಂತ ಕಾಲ ಮಾರ್ಚ್ 21ರಿಂದ ಜೂನ್ 20ರವರೆಗೆ. ಮಾರ್ಚ್ 21ರಂದು ಸೂರ್ಯನ ಕಿರಣಗಳು ಸಮಭಾಜಕ ವೃತ್ತದ ಮೇಲೆ ಬೀಳುವುದು. ಭೂಮಿಯ ಈ ಸ್ಥಾನವನ್ನು ಮೇಷ ಸಂಕ್ರಾಂತಿ ಎಂದು ಕರೆಯುವರು. ಈ ಅವಧಿಯಲ್ಲಿ ಎರಡು ಗೋಳಾರ್ಧದಲ್ಲಿ ಸಮನಾದ ಅಗಲು ಮತ್ತು ರಾತ್ರಿಗಳು ಕಂಡುಬರುತ್ತವೆ. ಈ ಅವಧಿಯಲ್ಲಿ ಉತ್ತರಾರ್ಧ ಗೋಳದಲ್ಲಿ ವಸಂತ ಕಾಲ ಪ್ರಾರಂಭವಾಗಿ ಜೂನ್ 20ರವರೆಗೂ ಮುಂದುವರಿಯುತ್ತದೆ. ಇದೇ ಅವಧಿಯಲ್ಲಿ ದಕ್ಷಿಣಾರ್ಧ ಗೋಳದಲ್ಲಿ ಶರದ್ ಋತು ಕಂಡುಬರುವುದು. ಈ ಕಾಲದಲ್ಲಿ ಕೆಲವು ಗಿಡಗಳು ಮರಗಳು ಚಿಗುರು ಎಲೆಗಳನ್ನು ಪಡೆದು ಆ ಪ್ರದೇಶದ ಹಚ್ಚ ಹಸಿರಾಗಿ ಕಂಡುಬರುತ್ತದೆ. ಈ ಕಾಲದ 3 ತಿಂಗಳುಗಳ ನಂತರ ಬದಲಾಗುವುದು. ಭಾರತದಲ್ಲಿ ವಸಂತ ಕಾಲ ಪ್ರಾರಂಭವಾದ ಅವಧಿಯನ್ನು ಹೊಸ ವರ್ಷದ ಮೊದಲ ದಿನವಾಗಿ ಆಚರಿಸುವರು. ನೆಕ್ಸ್ಟ್ ಬರುತ್ತೆ ಅಗಲು ಮತ್ತು ರಾತ್ರಿ ಅವಧಿಯಲ್ಲಿನ ವ್ಯತ್ಯಾಸ. ಭೂ ಅಕ್ಷದ ಓರೆ ವಾರ್ಷಿಕ ಚಲನೆಯಿಂದಾಗಿ ಅಗಲು ಮತ್ತು ರಾತ್ರಿ ಅವಧಿಯಲ್ಲಿ ವ್ಯತ್ಯಾಸ ಕಂಡುಬರುತ್ತದೆ. ಸಮಭಾಜಕ ವೃತ್ತದಿಂದ ಧ್ರುವಗಳ ಕಡೆಗೆ ಹೋದಂತೆ ಅಗಲು ಮತ್ತು ರಾತ್ರಿಗಳ ಅವಧಿಯು ಒಂದೇ ಸಮನಾಗಿರುವುದಿಲ್ಲ. ಇದು ಅಕ್ಷಾಂಶದಿಂದ ಅಕ್ಷಾಂಶಕ್ಕೆ ಬದಲಾವಣೆ ಹೊಂದುವುದು. ಸೂರ್ಯನ ನೇರವಾದ ಕಿರಣಗಳು ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಥವಾ ಮಕರ ಸಂಕ್ರಾಂತಿ ವೃತ್ತದ ಮೇಲೆ ಬೀಳುವಾಗ ಅಗಲು ಮತ್ತು ರಾತ್ರಿಗಳ ಅವಧಿ ದೀರ್ಘವಾಗಿರುತ್ತದೆ. ಧ್ರುವ ಪ್ರದೇಶಗಳು ಸೂರ್ಯನಿಗೆ ಅಭಿಮುಖವಾಗಿ ಬಂದಾಗ ಉತ್ತರದ ಧ್ರುವ ದಕ್ಷಿಣದ ಧ್ರುವ ಪ್ರದೇಶಗಳಲ್ಲಿ 6 ತಿಂಗಳುಗಳ ಕಾಲ ಅಗಲು ಮತ್ತು ರಾತ್ರಿ ಅವಧಿ ಕಂಡುಬರುವುದು. ಸೂರ್ಯನ ನೇರವಾದ ಕಿರಣಗಳು ಸಮಭಾಜಕ ವೃತ್ತದ ಮೇಲೆ ಬಿದ್ದಾಗ ಅಗಲು ಮತ್ತು ರಾತ್ರಿಗಳ ಅವಧಿ ಸಮನಾಗಿರುತ್ತದೆ. ಅಂದರೆ 12 ಗಂಟೆ ಅಗಲು ಇರುತ್ತೆ, 12 ಗಂಟೆ ರಾತ್ರಿ ಕಂಡುಬರುತ್ತದೆ. ವಿಶೇಷ ಅಕ್ಷಾಂಶ ಮತ್ತು ಉಷ್ಣಾಂಶ ವಲಯಗಳನ್ನು ಗುರುತಿಸುವಿಕೆ. ಭೂಮಿಯ ವಾರ್ಷಿಕ ಚಲನೆ ಪರಿಭ್ರಮಣ ಮತ್ತು ಭೂಮಿಯ ಭೂಪಥಕ್ಕೆ 66.5 ಡಿಗ್ರಿ ಓರೆಯಾಗಿರುವ ವಿಶೇಷ ಅಕ್ಷಾಂಶಗಳನ್ನು ಗುರುತಿಸಲಾಗಿದೆ. ಒಂದು ವರ್ಷದಲ್ಲಿ ವಿವಿಧ ಸ್ಥಳಗಳ ಮೇಲೆ ವಿವಿಧ ವೇಳೆಗಳಲ್ಲಿ ಸೂರ್ಯನ ನೇರವಾದ ಕಿರಣಗಳು ಬೀಳುವುದು. ಮಾರ್ಚ್ 21 ಮತ್ತು ಸೆಪ್ಟೆಂಬರ್ 23ರಂದು ಸೂರ್ಯನ ನೇರವಾದ ಕಿರಣಗಳು ಭೂಮಿಯ ಮಧ್ಯಭಾಗದ ಮೇಲೆ ಬೀಳುವುದು. ಇದೇ ಸಮಭಾಜಕ ವೃತ್ತ ಅಥವಾ 0 ಡಿಗ್ರಿ ಅಕ್ಷಾಂಶವಾಗಿದೆ. ಜೂನ್ 21ರಂದು ಸೂರ್ಯನ ನೇರವಾದ ಕಿರಣಗಳು 23.5 ಉತ್ತರ ಅಕ್ಷಾಂಶವಾದ ಕರ್ಕಾಟಕ ಸಂಕ್ರಾಂತಿ ವೃತ್ತದ ಮೇಲೆ ಬೀಳುವುದು. ಡಿಸೆಂಬರ್ 22ರಂದು ಸೂರ್ಯನ ನೇರವಾದ ಕಿರಣಗಳು 23.5 ಡಿಗ್ರಿ ದಕ್ಷಿಣ ಅಕ್ಷಾಂಶದ ಮಕರ ಸಂಕ್ರಾಂತಿ ವೃತ್ತದ ಮೇಲೆ ಬೀಳುವುದು. ಜೂನ್ 21 ಸೂರ್ಯನ ಕಿರಣಗಳು 66.5 ಡಿಗ್ರಿ ಉತ್ತರ ಅಕ್ಷಾಂಶವಾದ ಆರ್ಕಟಿಕ್ ವೃತ್ತವನ್ನು ತಲುಪುವುದು. ಡಿಸೆಂಬರ್ 22ರಂದು
ಸೂರ್ಯನ ಕಿರಣಗಳು 66.5 ಡಿಗ್ರಿ ದಕ್ಷಿಣ ಅಕ್ಷಾಂಶವಾದ ಆರ್ಕಟಿಕ್ ವೃತ್ತವನ್ನು ತಲುಪುವುದು. ಭೂ ಅಕ್ಷದ ಎರಡು ತುದಿ ಬಿಂದುಗಳೇ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವಗಳು ಅಥವಾ 90 ಡಿಗ್ರಿ ಉತ್ತರ ಮತ್ತು 90 ಡಿಗ್ರಿ ದಕ್ಷಿಣ ಧ್ರುವಗಳಾಗಿವೆ. ವಿಶೇಷ ಅಕ್ಷಾಂಶಗಳನ್ನು ಆಧರಿಸಿ ಗೋಳವನ್ನು 3 ಉಷ್ಣಾಂಶ ವಲಯಗಳನ್ನಾಗಿ ವಿಂಗಡಿಸಲಾಗಿದೆ. ಸೂರ್ಯನ ಓರೆ ಕಿರಣಗಳಿಂದ ನೇರವಾದ ಕಿರಣಗಳು ಅಧಿಕ ಉಷ್ಣಾಂಶವನ್ನು ಉಂಟುಮಾಡುತ್ತವೆ. ಸಮಭಾಜಕ ವೃತ್ತ ಪ್ರದೇಶಗಳು ಸೂರ್ಯನ ನೇರವಾದ ಕಿರಣಗಳನ್ನು ದೀರ್ಘಾವಧಿವರೆಗೆ ಪಡೆದುಕೊಳ್ಳುತ್ತವೆ. ಆದ್ದರಿಂದ ಉಷ್ಣಾಂಶವು ಈ ಪ್ರದೇಶದಲ್ಲಿ ಅಧಿಕವಾಗಿ ಕಂಡುಬರುತ್ತೆ. ಸಮಭಾಜಕ ವೃತ್ತದಿಂದ ಉತ್ತರಕ್ಕೆ ದಕ್ಷಿಣಕ್ಕೆ ಹೋದಂತೆ ಸೂರ್ಯನ ಓರೆ ಕಿರಣಗಳು ವಿಶಾಲವಾದ ಪ್ರದೇಶದ ಮೇಲೆ ಬೀಳುವುದು ನೇರವಾದ ಕಿರಣಗಳನ್ನು ಉಂಟು ಮಾಡುವಷ್ಟು ಉಷ್ಣಾಂಶವನ್ನು ಈ ಕಿರಣಗಳು ಉಂಟು ಮಾಡೋದಿಲ್ಲ. ಆದ್ದರಿಂದ ಸಮಭಾಜಕ ವೃತ್ತದ ಧ್ರುವ ಪ್ರದೇಶದ ಕಡೆಗೆ ಹೋದಂತೆ ಉಷ್ಣಾಂಶ ವ್ಯತ್ಯಾಸವಿರೋದು ವಲಯಗಳು ಕಂಡುಬರುತ್ತವೆ. ಉಷ್ಣವಲಯನ ಈಗ ನೋಡೋಣ. ಕರ್ಕಾಟಕ ಸಂಕ್ರಾಂತಿ ವೃತ್ತ 23.5 ಡಿಗ್ರಿ ಉತ್ತರ ಅಕ್ಷಾಂಶ ಮತ್ತು ಮಕರ ಸಂಕ್ರಾಂತಿ ವೃತ್ತ 23.5 ಡಿಗ್ರಿ ದಕ್ಷಿಣ ಅಕ್ಷಾಂಶದ ನಡುವಿನ ಈ ಪ್ರದೇಶವನ್ನು ಏನಂತ ಕರಿತೀವಿ ಅಂದರೆ ಉಷ್ಣವಲಯದ ಪ್ರದೇಶ ಅಂತಂದು ಹೇಳ್ಬಿಟ್ಟು ಕರಿತೀವಿ. ಇವಾಗ ಸಮಶೀತೋಷ್ಣ ವಲಯದ ಬಗ್ಗೆ ನೋಡೋಣ. ಕರ್ಕಾಟಕ ಸಂಕ್ರಾಂತಿ ವೃತ್ತ 23.5 ಡಿಗ್ರಿ ಉತ್ತರ ಅಕ್ಷಾಂಶದಿಂದ ಆರ್ಕಟಿಕ್ ಸಂಕ್ರಾಂತಿ ವೃತ್ತ 66.5 ಡಿಗ್ರಿ ಉತ್ತರ ಅಕ್ಷಾಂಶ ಮತ್ತು 23.5 ಡಿಗ್ರಿ ಮಕರ ಸಂಕ್ರಾಂತಿ ವೃತ್ತ ಮತ್ತು 66.5 ಡಿಗ್ರಿ ಅಂಟಾರ್ಟಿಕ್ ವೃತ್ತ ಇವುಗಳ ನಡುವಿನ ಪ್ರದೇಶವನ್ನು ಭರತ ಶೀತವಲಯ. ಆರ್ಕಟಿಕ್ ವೃತ್ತದ 66.5 ಡಿಗ್ರಿ ಉತ್ತರ ಅಕ್ಷಾಂಶದಿಂದ 90 ಡಿಗ್ರಿ ಉತ್ತರ ಧ್ರುವ ಹಾಗೂ ಅಂಟಾರ್ಟಿಕ್ ವೃತ್ತದ 66.5 ಡಿಗ್ರಿ ದಕ್ಷಿಣ ಅಕ್ಷಾಂಶದಿಂದ ದಕ್ಷಿಣ ಧ್ರುವದ 90 ಡಿಗ್ರಿ ದಕ್ಷಿಣ ಧ್ರುವದ ನಡುವಿನ ಪ್ರದೇಶವನ್ನು ನಾವು. Thank you guys. Thanks for watching. Like, comment, share for more videos.